ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನೀವೆಲ್ಲ ಕೇಳ್ತಾ ಇದ್ರ ವಾಟ್ಸಪ್ಪಲ್ಲಿ ಆಗಿರ್ಬೋದು, ಫೋನ್ ಮಾಡಾಗಿರ್ಬೋದು, ಲೈವ್ ಕ್ಲಾಸಸ್ ಮಾಡ್ತೀನಿ ಅಂದ್ರೆ, ಆನ್ಲೈನ್ ಕ್ಲಾಸ್ ಮಾಡ್ತೀನಿ ಅಂದ್ರೆ, ಮೇನ್ ನೀವು ಕೇಳ್ತಾ ಇರೋದು ಆನ್ಲೈನ್ ಕ್ಲಾಸ್ ಮಾಡ್ತೀನಿ ಅಂದ್ರೆ, ಓಕೆ, ಲೈವ್ ಕ್ಲಾಸ್ ಅಂದ್ರೆ ಒಂದೇ, ಆನ್ಲೈನ್ ಕ್ಲಾಸ್ ಅಂತಂದ್ರೂ ಒಂದೇನೇ ಮಾಡ್ತೀನಿ ಅಂದ್ರೆ, ಇನ್ನೂ ಯಾಕೆ ಸ್ಟಾರ್ಟ್ ಮಾಡಿಲ್ಲ ಅಂತ ಕೆಲವರು ವಾಟ್ಸಪ್ಪಲ್ಲಿ ಹೇಳಿದ್ದು. ಏನಂತ, ನೀವು ಇನ್ನೊಂದು 15 ದಿವಸ ಬಿಟ್ಟು ಸ್ಟಾರ್ಟ್ ಮಾಡಿ ಅಂತ ಎಲ್ಲ ಕೇಳ್ಕೊಂಡಿದ್ರು. ಓಕೆ, ಆಮೇಲೆ ಮಾಡಿದ್ರಾಯ್ತು ಅಂದ್ಕೊಂಡು ಸುಮ್ಮನಾಗಿದ್ದೆ. ಮತ್ತೆ ಇನ್ನೂ ಒಂದು, ಲೈವ್ ಕ್ಲಾಸಸ್ ಅಂದರೆ ನಾನು ಡೈರೆಕ್ಟಾಗಿ ನಾನು ಯಾವುದೇ ರೆಕಾರ್ಡ್ ಮಾಡಿಕೊಂಡು ಅದೆಲ್ಲ ಮಾಡೋಕ್ಕಾಗಲ್ಲ. ಲೈವಲ್ಲಿ ನಾವೇನು ಮಾಡಬೇಕಾಗತ್ತೆ ನಾನು ಹೇಳ್ಕೊಡ್ಬೇಕಾಗತ್ತೆ. ಹಂಗಾಗಿ ನಾನು ಏನು ಅಂದ್ಕೊಂಡೆ, ಈಗ ನನ್ನದು ಸ್ವಲ್ಪ ಎಲ್ಲ ಕೆಲಸಗಳು ಇರೋದ್ರಿಂದ ಅದನ್ನೆಲ್ಲ ಮುಗಿಸ್ಕೊಂಬಿಡೋಣ. ಆಮೇಲೆ ಅಂದ್ರೆ ನಂದು ಒಂದು ಸ್ವಲ್ಪ ಪರ್ಸನಲ್ ಕೆಲಸಗಳು, ಒಂದು ಸ್ವಲ್ಪ ಟ್ರಿಪ್ ಹೋಗೋದು, ದೇವ್ರುಗಳಿಗೆ ಹೋಗೋದು, ಅದೆಲ್ಲ ಇರೋದ್ರಿಂದ ನಾನು ಅದನ್ನೆಲ್ಲ ಮುಗಿಸ್ಕೊಂಬಿಡೋಣ. ಈಗ ಲೈವ್ ಕ್ಲಾಸ್ ಅಂದರೆ ಡೈಲಿ ಮಾಡಲೇಬೇಕು ನಾನು. ಅವತ್ತು ಅವತ್ತು ಏನೇನು ಇರುತ್ತದೋ ಅದನ್ನು ಮಾಡಬೇಕು. ಹಂಗಾಗಿ ನಾನು ಇದೆಲ್ಲ ಮುಗಿಸ್ಕೊಂಬಿಟ್ಟು ಸ್ಟಾರ್ಟ್ ಮಾಡಿಬಿಡೋಣ ಒಂದೇ ಸಲ. ಮಧ್ಯಾಗ ಯಾವುದೇ ಗ್ಯಾಪ್ ಕೊಡೋದು ಬೇಡ ಅಂದ್ಕೊಂಡು ನಾನು ಸುಮ್ಮನಾದೆ. ನೀವೆಲ್ಲ ಅಂದ್ಕೊಂಡಿರ್ತೀರ ಇವ್ರು ಸುಮ್ಮನೆ ಹೇಳಿದ್ರನು ಅಂತ, ಖಂಡಿತ ಇಲ್ಲ, ಖಂಡಿತ ಮಾಡ್ತೀನಿ. ನಾನು ಅಂದ್ಕೊಂಡಿದ್ದು 1 ತಿಂಗಳು ಮಾಡೋಣ ಅಂತ ಖಂಡಿತ. ಮತ್ತೆ ಇನ್ನೊಂದು ನಾನು ಹೇಳ್ತೀನಿ ಫ್ರೆಂಡ್ಸ್, ಅದು ಯಾವುದೇ, ನೀವು ಯಾವುದೇ ಒಂದು ಇದನ್ನ ಕೊಡೋಂಗಿಲ್ಲ, ಏನು ಫೀಸನ್ನು ಕೊಡೋಂಗಿಲ್ಲ. ನೀವೇನು ಸಬ್ಸ್ಕ್ರೈಬ್ ಆಗಿರಬೇಕು, ಸಬ್ಸ್ಕ್ರೈಬ್ ಆದ ನಾನು ಏನು ಮಾಡ್ತೀನಿ, ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಆಗಲೇಬೇಕು ನನ್ನ ಚಾನಲ್ಗೆ. ಇಲ್ಲ ಅಂದರೆ ನಿಮಗೆ ವಿಡಿಯೋ ಬರಲ್ಲ, ಲೈವ್ ಕ್ಲಾಸಲ್ಲಿ ನೀವು ಅಟೆಂಡ್ ಮಾಡೋಕ್ಕಾಗಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಆಮೇಲೆ ನೀವು ಲೈವ್ ಕ್ಲಾಸನ್ನು ಅಟೆಂಡ್ ಮಾಡ್ಬೋದು. ಮತ್ತೆ ಒಂದು, ನಾನು ಮುಂಚೆನೇ ನಾನು ಪೋಸ್ಟ್ ಹಾಕ್ತೀನಿ, ಹಿಂಗೆ ಲೈವ್ ಬರ್ತಾ ಇದ್ದೀನಿ, ಕ್ಲಾಸಸ್ ಇರುತ್ತೆ ಅಂತ ನಾನು ಏನು ಕಮ್ಯುನಿಟಿ ಪೋಸ್ಟ್ ಹಾಕ್ತೀನಿ. ಅದು ನೀವು ತಿಳ್ಕೊಬೇಕು ಅಂದರೆ ನೀವೇನು ಮಾಡಬೇಕು, ಸಬ್ಸ್ಕ್ರೈಬ್ ಆಗಿರಬೇಕು. ಅದೊಂದು. ಮತ್ತೆ ನಾನು ಬೇಸಿಕ್ಕಿಂದ ಸ್ಟಾರ್ಟಿಂಗಿಂದ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಏನಕ್ಕಂದ್ರೆ ನಾನು ಟೈಲರಿಂಗ್ ಕ್ಲಾಸ್, ನೀವು ಏನು ಹೋಗ್ತೀರಾ ಕ್ಲಾಸಸ್ಗೆ, ಅಲ್ಲಿ ಏನು ಮಾಡ್ತಾರೆ, ಬೇಸಿಕ್ಕಿಂದ ಹೇಳ್ಕೊಡ್ತಾ ಹೋಗ್ತಾರೆ. ಅಂದರೆ ಸ್ಟಾರ್ಟಿಂಗಲ್ಲಿ ನಾನು ಏನು ಅಂತಂದರೆ, ನೀವು ಏನನ್ನ ಟೈಲರಿಂಗ್ ಮಾಡೋದಕ್ಕೆ ಯಾವ ಐಟಮ್ಸ್ಗಳು ಬೇಕು ಅನ್ನೋದ್ರಿಂದಲೂ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೇಸಿಕ್ಕಿಂದ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಮೇಯ್ನ್ ಅಂದರೆ ನಾನೀಗ ಕಟಿಂಗಿಂದ ತೋರಿಸ್ಬಿಟ್ರೆ ಅಕಸ್ಮಾತ್ ನಿಮ್ಗೇನು ಅರ್ಥ ಆಗ್ದಲ್ಲ, ಮೆಷಿನ್ ದಾರ ಎಡ್ಸೋದಾಗಿರ್ಬೋದು ಅಥವಾ ಲೂಸ್ ಸ್ಟಿಚ್ ಬಂದಾಗ ಯಾವ ರೀತಿ ಮಾಡಬೇಕು ಅಂತಾಗಿರ್ಬೋದು, ಎಲ್ಲನೂ ಡೈರೆಕ್ಟಾಗೆ ನಾನು ಅಕಸ್ಮಾತು ನಿಮ್ಮ ಕಮೆಂಟ್ಗಳನ್ನ ಓದೋಕ್ಕಾದ್ರೆ ಓದ್ಕೊಂಡು ಹಂಗೆ ಹೇಳ್ಕೊಂಡು ನಾನು ಮಾಡ್ತಾ ಹೋಗ್ತೀನಿ. ಅದು ಬಂದು ಅರ್ಧ ಗಂಟೆ ಇರುತ್ತೆ. ನಾನು ಅರ್ಧ ಗಂಟೆ ಅಥವಾ ಹಂಗೂ ಒಂದು 5 ನಿಮಿಷ ಜಾಸ್ತಿ ಆಗ್ಬೋದು ಅಥವಾ ಕಡಿಮೆ ಆಗ್ಬೋದು, ಅದು ಅವಾಗಿನ ಟೈಮಿಂಗ್ಸನ್ನು ಇದಾಗಿರುತ್ತೆ. ಖಂಡಿತ ಮಾಡೋಣ. ಏನಂದರೆ ನೀವು ಮಾಡಬೇಕಾಗಿರೋದಿಷ್ಟೇ, ಲೈವ್ ಕ್ಲಾಸಸ್ಗೆ ಅಟೆಂಡ್ ಮಾಡಿದ್ರೆ ನನಗೂ ಒಂದು ಮೋಟಿವೇಶನ್ ಸಿಗುತ್ತೆ, ಏನೋ ಒಂದು ಕರೆಕ್ಟಾಗಿ ಮಾಡ್ತಾ ಇದ್ದೀನಿ ನಾನು ಅಂತ ಇರುತ್ತೆ. ಈಗ ಏನೋ ಒಂದು ಕೂತ್ಕೊಂಡು ಮಾತಾಡೋದಕ್ಕೆಲ್ಲ ನಾವು ಲೈವ್ ಬರ್ತಾ ಇರೋದು, ಅಲ್ಲೇ ಮಾಡಿಕೊಂಡು ನಾವೇನು ಮಾಡ್ತಾ ಇದ್ದೀನಿ, ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು, ಅಲ್ಲಿ ಕ್ವಶನ್ ಕೇಳೋಕ್ಕೆ ಚಾನ್ಸಸ್ ಇರುತ್ತೆ. ಅಲ್ಲೇ ಕ್ವಶನ್ ಕೇಳಿದ್ರೆ ನಾನು ಹಂಗೆ ಹೇಳ್ಕಂಡೆ ನಾನು ಏನು ಮಾಡ್ತೀನಿ, ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಅರ್ಧ ಗಂಟೆ ಅಷ್ಟೇ ಫ್ರೆಂಡ್ಸ್. ಏನಕ್ಕಂದ್ರೆ ಪೇಷನ್ಸ್ ಅಷ್ಟೊತ್ತಿಗೆ ನಮಗೂ ಹೇಳೋದು ಮುಗ್ದೋಗಿರ್ತದೆ, ನಿಮಗೂ ಕೇಳಿಸ್ಕೊಳ್ಳೋದೆಲ್ಲ ಮುಗ್ದೋಗ್ಬಿಟ್ಟಿರ್ತದೆ. ಅರ್ಧ ಗಂಟೆ ಮಾಡೋಣ. ಮತ್ತೆ ಪ್ರತಿಯೊಂದು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನೀವೇನು ಕಮೆಂಟ್ ಮಾಡಿಬಿಟ್ರೆ ಏನು ಮಾಡ್ತೀರಾ, ಬೋಟ್ ನೆಕ್ಕಿನ ಫಸ್ಟ್ ತೋರಿಸ್ಬಿಡಿ ಅಥವಾ ಅಲ್ಟರ್ ನೆಕ್ಕಿನ ತೋರಿಸ್ಬಿಡಿ ಅಥವಾ ಕಟೋರಿ ಬ್ಲೌಸ್ ತೋರಿಸ್ಬಿಡಿ ಅಂತ ಸ್ಟಾರ್ಟ್ ಮಾಡ್ತೀರಾ. ಬೇಸಿಕ್ ಅಂತ ಸ್ಟಾರ್ಟ್ ಮಾಡಿದಾಗ ಯಾವುದನ್ನ ತಗೊಂಡಿರ್ತೀವೋ ಅದನ್ನ ಕಂಟಿನ್ಯೂ ಮಾಡಿಬಿಟ್ಟು ಸ್ವಲ್ಪ ನೀವು ಕಲಿಬೇಕು ಫಸ್ಟ್. ಒಂದು ಸ್ವಲ್ಪ ಕಲ್ತ ಮೇಲೆ ನೀವು ಎಲ್ಲವನ್ನೂ ಮಾಡ್ಕೊಳ್ಳಿ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಅದನ್ನ ಬಿಟ್ಬಿಟ್ಟು ನಾವೆಲ್ಲ ಬೇಗ ಕಲ್ತು ಬಿಡೋಣ ಅಂತ ಓದ್ತಿರಲ್ಲ, ಅದೇ ತಪ್ಪಾಗೋದು. ಎಲ್ಲ ಒಂದೇ ಸಲ ಕಲಿಯೋಕ್ಕಾಗಲ್ಲ ಫ್ರೆಂಡ್ಸ್. ನಿಧಾನ ಕಲಿತಾ ಹೋಗಿ. ಟೈಲರಿಂಗ್ ಅನ್ನೋದು ಒಂದು ಏನಂದ್ರೆ, ಈ ಮಕ್ಕಳು ಎಲ್ ಕೆ ಜಿಯಿಂದ ಹೆಂಗೆ ಮೊದಲು ಇದಕ್ಕೆ ಹೋಗ್ತಾರೆ, ನರ್ಸ್ ಇದು ಬೇಬಿ ಸಿಟ್ಟಿಂಗ್ ಹೋಗ್ತಾರೆ, ಆಮೇಲೆ ಎಲ್ ಕೆ ಜಿ ಯು ಕೆ ಜಿ ಫಸ್ಟ್ ಸ್ಟ್ಯಾಂಡರ್ಡ್ ಹಿಂಗೆ ಓದ್ತಾರೋ ಹಂಗೆ ಕಲಿತಾ ಹೋಗ್ಬೇಕು. ನಾವು ಏಕ್ದಮ್ ಕಲಿತೀನಿ ಅಂದರೆ ನಿಮ್ಗೆ ಸ್ವಲ್ಪ ಅರ್ಥ ಕಡಿಮೆ ಆಗುತ್ತೆ. ಹಂಗಾಗಿ ನಾನು ಹೇಳ್ತಾ ಇರೋದು, ದಯವಿಟ್ಟು ಇದಕ್ಕೆ ಕೋಆಪ್ರೇಟ್ ಮಾಡಬೇಕು ನೀವು. ಇಲ್ಲ ಅಂದರೆ ಏನಾಗುತ್ತೆ ಅಂತಂದರೆ, ಈ ಥರ ಎಲ್ಲ ಸ್ಟಾರ್ಟಿಂಗೆ ಬೇರೆ, ಈಗ ಅರ್ಧ ಕಲ್ತಿರೋರು ಏನೋ ಬೇರೆ ಕೇಳ್ಬಿಡ್ತೀರಾ. ಸ್ಟಾರ್ಟಿಂಗ್ನಲ್ಲಿ ಕಲ್ತಿಲ್ದೇ ಇರೋರಿಗೆ
ಕಲ್ತಿರೋದನ್ನ ಹೇಳ್ಕೊಟ್ಟಾಗ ಅವ್ರಿಗೆ ಕನ್ಫ್ಯೂಸ್ ಆಗುತ್ತೆ. ಅದನ್ನ ನೀವು ಒಂದ್ ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ನಮ್ ಟೈಮು ಬರುತ್ತೆ, ನಮ್ ನಾವ್ ಕೇಳಿರೋದು ಹೇಳ್ಕೊಡ್ತಾರೆ ಅಂತ ಅನ್ಕೊಬೇಕು. ನಾನು ಅಲ್ಲಿ ಡ್ರೆಸ್ಸಸ್ ಇರುತ್ತೆ, ಬ್ಲೌಸು, ಬ್ಲೌಸ್ ನೀವು ಯಾವುದು ಬೇಕಾದ್ರೂ ಕೇಳ್ಬೋದು, ಅಲ್ಲಿ ಹೇಳ್ಕೊಡ್ತೀನಿ. ಬ್ಲೌಸ್ದಿರುತ್ತೆ, ಅದನ್ ಬಿಟ್ರೆ ಬ್ಲೌಸ್ದು ಬಿಟ್ರೆ ಡ್ರೆಸ್ ಅಷ್ಟೇ ಫ್ರೆಂಡ್ಸ್. ನನಗೆ ಯೂನಿಫಾರ್ಮ್ ಹೊಲಿಯೋದು, ಗಂಡಸರು ಬಟ್ಟೆ ಹೊಲಿಯೋದು, ಇನ್ಯಾವುದು ನನಗೆ ಬರಲ್ಲ. ಬರ್ದೇ ಇರೋದನ್ನ ಅರ್ಧ ಬರ್ಧ ತಿಳ್ಕೊಂಡು ಹೇಳ್ಕೊಡಕ್ ಹೋಗಿ ನಾನು ಕನ್ಫ್ಯೂಸ್ ಆಗಿ ನಿಮಗೂ ಕನ್ಫ್ಯೂಸ್ ಮಾಡೋದು ಬೇಡ. ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ, ನಾನು ಅದನ್ನ ಯಾವುದು ಹೇಳ್ಕೊಡಲ್ಲ. ಬ್ಲೌಸ್ ಓನ್ಲಿ ಬ್ಲೌಸ್, ಬ್ಲೌಸ್ ನೀವು ಯಾವ ಥರ ಕೇಳಿದ್ರು ನಾನು ಹೇಳ್ಕೊಡ್ತೀನಿ. ಮತ್ತೆ ಮುಂಚೆನೇ ನೀವು ಕಮೆಂಟ್ ಬಾಕ್ಸಲ್ಲಿ ತುಂಬಾ ಜನ ಯಾವ್ದನ್ನ ಕೇಳಿರ್ತಾರೋ ಅದನ್ನ ತೋರ್ಸೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಮತ್ತೆ ನೀವು ಕರೆಕ್ಟ್ ಮಾಡಿರ್ತೀರ ಅನ್ನೋದು, ನಾನು ಫಸ್ಟ್ ಡೇ ನಾನು ನಿಮ್ಗೆ ವಾಟ್ಸಪ್ಪಲ್ಲಿ ನಾನು ವಾಟ್ಸಪ್ ಅನ್ನ ಕೊಟ್ಟಿರ್ತೀನಿ. ಈಗ ಒಂದು 15 ದಿವಸ ಆಗಿರ್ಬೋದು ಅಥವಾ ಒಂದು ತಿಂಗಳಿಂದ ಆಗಿರ್ಬೋದು ನಾನು ವಾಟ್ಸಪ್ ಚೆಕ್ ಮಾಡ್ತಾ ಇಲ್ಲ. ಯಾಕಂದ್ರೆ ಕೆಲವರು ಆಯಿರ್ತಾರೆ, ಇಲ್ಲ ಕೆಲವರು ಕ್ವಶನ್ ಕೇಳಿದಾಗ ಅಲ್ಲಿ ಆನ್ಸರ್ ಮಾಡಿರ್ತೀನಿ ನೋಡಿರ್ಬೋದು. ಕೆಲವ್ರು ಫೋನ್ ಮಾಡು ಕೂಡ ಇದೇನಾದ್ರೂ ತಪ್ಪಾಗ್ಬಿಟ್ಟಿತ್ತು, ನಾನು ಒಂದು 2 ದಿವಸ 3 ದಿವಸ ನೋಡಿಲ್ಲ ಅಂದ್ರೆ ಖಂಡಿತ ಅವ್ರಿಗೆ ಫೋನ್ ಮಾಡಿ, ನಾನೇ ಫೋನ್ ಮಾಡಿ ವಾಟ್ಸಪ್ ಕಾಲ್ ಮಾಡಿ ಹಿಂಗ್ ಮಾಡಿ ಅಂತ ಖಂಡಿತ ಹೇಳಿರ್ತೀನಿ. ಅದು ನಿಮಗೂ ಗೊತ್ತು, ಯಾರಿಗೆ ಮಾಡ್ತೀನಿ ಅನ್ನೋದು ಗೊತ್ತಿರುತ್ತದೆ. ಮತ್ತೆ ಫೋನ್ ಮಾಡಿದವ್ರಿಗೆಲ್ಲ ಎತ್ತಿ ಅವ್ರು ಏನು ಹೇಳ್ತಾರೆ ಅದನ್ನೆಲ್ಲ ನಾನು ಆನ್ಸರ್ ಮಾಡಿರ್ತೀನಿ, ಅವ್ರಿಗೆ ಕರೆಕ್ಟಾಗಿ ಅರ್ಥ ಆಗಂಗೆ ಆನ್ಸರ್ ಮಾಡಿರ್ತೀನಿ. ಇಲ್ಲಿ ಈ ಥರ ಮಾಡೋದ್ರಿಂದ ಇನ್ನೂ ಒಂದು ಸ್ವಲ್ಪ ನಿಮಗೆ ಅನುಕೂಲ ಆಗುತ್ತೆ. ನೀವು ಇನ್ನು ಕೆಲವರು ಹೇಳಿದ್ರು ನೀವು ನಾರ್ಮಲ್ ಆಗಿ ಏನು ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀರೋ ಹಂಗೆ ಮಾಡಿ ಸಾಕು ಅಂತ. ಬೇಕಾದ್ರೆ ಇದು ವಿಡಿಯೋ ಇರುತ್ತೆ, ಬೇಕಾದ್ರೆ ನಾನೇನು ಡಿಸೈನ್ ಮಾಡ್ತೀನಿ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ, ಕಟಿಂಗ್ ಬೇರೆ ಆಗಿರ್ಬೋದು ಅದನ್ನು ಅಪ್ಲೋಡ್ ಮಾಡ್ತೀನಿ. ದಿನಕ್ಕೊಂದು ಬೇರೆ ವಿಡಿಯೋನು ಇರುತ್ತೆ, ಲೈವ್ ಕ್ಲಾಸಸ್ಸು ಇರುತ್ತೆ ಫ್ರೆಂಡ್ಸ್. ನೀವೇನು ಅದ್ರ ಬಗ್ಗೆ ಎಲ್ಲ ಇದು ಮಾಡ್ಕೊಬೇಡಿ, ನಾನು ಬೇರೆ ಟೈಮಲ್ಲಿ ಅದು ರೆಕಾರ್ಡ್ ಆಗಿರೋದ್ರಿಂದ ಯಾವುದೋ ಟೈಮಲ್ಲಿ ನಾನು ಬಟ್ಟೆ ಸ್ಟಿಚ್ ಮಾಡ್ಬೇಕಾದ್ರೆ ಮಾಡಿಕೊಂಡು ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ಇದು ಲೈವ್ ಕ್ಲಾಸ್ ಬಂದು 12 ರಿಂದ ಕರೆಕ್ಟಾಗಿ ಜನವರಿ 1 ರಿಂದ ಸ್ಟಾರ್ಟ್ ಮಾಡೋಣ, ನ್ಯೂ ಇಯರಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿದ್ದೀನಿ. ಎಲ್ಲ ಕೆಲಸಗಳನ್ನು ನಾನು ಮುಗಿಸ್ಕೊಂಡ್ಬಿಡ್ತೀನಿ. ನೀವು ಯಾವುದೇ ಎಲ್ಲಾನ ಊರಿಗೆ ಹೋಗೋದು ಅಥವಾ ಯಾವ್ದಾನ ಟ್ರಿಪ್ ಆ ಥರದ್ದೆಲ್ಲ ಇರೋದನ್ನೆಲ್ಲ ಮುಗಿಸ್ಕೊಂಬಿಡಿ. ಒಂದು 3 ತಿಂಗಳು ನಿಜವಾಗ್ಲೂ ನೀವು ಕರೆಕ್ಟಾಗಿ ಕಲಿಬೇಕು ಅಂದ್ರೆ 3 ತಿಂಗಳು ಬೇಕು ಟೈಲರಿಂಗ್. ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ನಾನು ಹೇಳ್ಕೊಡ್ತೀನಿ ಕಲಿತಾ ಹೋಗಿ. ಮತ್ತೆ ಮಧ್ಯದಲ್ಲಿ ನಿಮ್ಗೆ ಏನಾದರೂ ಗ್ಯಾಪ್ ಆಯಿತು ಅಂದ್ರೆ ಅಲ್ಲೇ ಕ್ವಶನ್ ಕೇಳಬೇಕು ಅನ್ನೋದಿದ್ರೆ ನೀವು ಲೈವ್ ಕ್ಲಾಸನ್ನು ಅಟೆಂಡ್ ಮಾಡಿದಾಗ ಅಲ್ಲೇ ಕ್ವಶನ್ಗಳು ಇರುತ್ತೆ, ಆನ್ಸರ್ ಇರುತ್ತೆ. ಮತ್ತೆ ಕಮೆಂಟಲ್ಲಿ ನೀವು ಕೇಳಿರೋ ಕ್ವಶನ್ಗಳಿಗೆ ಆನ್ಸರ್ ಮಾಡಬೇಕು ಅಂದಾಗ ಅದನ್ನು ನಾನು ಅದಕ್ಕೆ ಹೇಳ್ತಾ ಇರೋದು, ನಾನು ತುಂಬ ಏನಂದ್ರೆ ಹೇಳಕ್ಕಾಗಲ್ಲ, ಒಂದ್ ಸ್ವಲ್ಪ ಫ್ಯಾಮಿಲಿ ಪ್ರಾಬ್ಲಮ್ ಆ ಥರ ಎಲ್ಲ ಆಗಿರೋದ್ರಿಂದ ನಾನು ವಾಟ್ಸಪ್ ಚೆಕ್ ಮಾಡೋಕ್ಕಾಗ್ತಿಲ್ಲ, ಕಮೆಂಟ್ ಚೆಕ್ ಮಾಡೋಕ್ಕಾಗ್ತಿಲ್ಲ, ಅದೆಲ್ಲ ನಾನು ಅದಕ್ಕೆ ಎಲ್ಲ ಫ್ರೀ ಮಾಡಿಕೊಂಡು ನಾನು ಮಾಡ್ತೀನಿ ಅಂತ ಹೇಳ್ತಿರೋದು. ಹಂಗಾಗಿ ನಾನು ಸ್ವಲ್ಪ ಅವಾಗ ಫ್ರೀ ಆಗ್ತೀನಿ ಅಂತ ನನಗೆ ಅನ್ಸೈತೆ. ಹಂಗಾಗಿ ಈಗ ಆಸ್ಪತ್ರೆ ಓಡಾಟ ಆಗಿರ್ಬೋದು ಅಲ್ಲೇದು ಇದು ಅದೇ ಹೇಳಕ್ಕಾಗಲ್ಲ, ಒಂದು ಸ್ವಲ್ಪ ಟೆನ್ಷನ್ನು ಅದೆಲ್ಲ ಇರೋದ್ರಿಂದ ನಾನು ಜನವರಿ 1ರಿಂದ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ನೀವೇನು ನೀವು ಯಾವುದೂ ದುಡ್ಡು ಕೊಡೋಂಗಿಲ್ಲ, ಆದರೆ ಲೈವ್ ಕ್ಲಾಸನ್ನು ಅಟೆಂಡ್ ಮಾಡೋದ್ರಿಂದ ನಿಮಗೆ ಬೆನಿಫಿಟ್ ಅಂತ ಇರುತ್ತೆ. ನೀವು ಹೋಗಿ ಕ್ಲಾಸಲ್ಲಿ ಏನು ಕಲಿತಿದ್ದೀರಾ ಅದೇ ಥರ ಗೊತ್ತಾಗಲಿಲ್ಲ ಅಂದರೆ ಅಲ್ಲಿ ಕೇಳ್ಬೋದು. ನೀವು ನಾವು ರೆಕಾರ್ಡ್ ಆದರೆ ನಾವೆಲ್ಲ ಮಾತಾಡ್ಕೊಂಬಿಟ್ಟಿರ್ತೀನಿ, ನಾನೆಲ್ಲ ಹೇಳ್ಬಿಟ್ಟಿರ್ತೀನಿ, ಅದನ್ನು ನೀವು ಸುಮ್ಮನೆ ಕೇಳಬೇಕಾಗುತ್ತೆ. ಅಲ್ಲಾದರೆ ನೀವು ಕಮೆಂಟ್ ಮೂಲಕ ಅಲ್ಲೇ ಕಮೆಂಟ್, ಕೆಲವ್ರಿಗೆ ನನಗೆ ಕಮೆಂಟ್ ಮಾಡೋಕ್ಕೆ ಬರಲ್ಲ ಅಂತಾರೆ, ನನಗೆ ಅದು ನಿಜ ಗೊತ್ತಿಲ್ಲ. ಕಮೆಂಟ್ ಮಾಡಿದ್ರೆ ಖಂಡಿತ ನಾನು ಅಲ್ಲಿ ಆನ್ಸರ್ ಮಾಡ್ತೀನಿ. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಬೇರೆ ಯಾರಾದರೂ ಆ ಕ್ವಶನ್ ಕೇಳಿರ್ಬೋದು, ಅದನ್ನು ಅಬ್ಸರ್ವ್ ಮಾಡಿ, ಅದೊಂದು ಬೆನಿಫಿಟ್ ಇರುತ್ತೆ. ಮತ್ತೆ ನಾನು ನೇರವಾಗಿ ಈಗ ರೆಕಾರ್ಡ್ ಮಾಡಬೇಕಾದ್ರೆ ಏನೋ ಒಂದು ಮಾಡಿರ್ತೀವಿ ಹಂಗೆ ಹಿಂಗೆ ಅಂತ ಇಲ್ಲ, ಡೈರೆಕ್ಟಾಗಿರುತ್ತೆ ಇಲ್ಲಿ. ನಾನು ಸ್ಟಿಚ್ ಮಾಡ್ತೀನಿ ಅದನ್ನು ಡೈರೆಕ್ಟಾಗಿ, ನಾನು ಸ್ಟಿಚ್ ಮಾಡೋದೇ ಡೈರೆಕ್ಟಾಗಿ ನಿಮಗೆ ತೋರಿಸ್ತೀನಿ. ಬೇಕಾದ್ರೆ ಒಂದು ಒಂದು ಸ್ವಲ್ಪನೇ ಸ್ಟಿಚಿಂಗ್ ಆಗಲಿ ಫ್ರೆಂಡ್ಸ್, ಅದೆಲ್ಲ ಇಲ್ಲಿ ಮುಖ್ಯ. ಮಿಕ್ಕಿದ್ದು ಇದೇ ರೀತಿ ಮಾಡ್ಕೊಳ್ಳಿ ಅಂತ ಬೇಕಾದ್ರೆ ಹೇಳ್ತೀನಿ. ಆಮೇಲೆ ಬ್ಲೌಸ್ ಕಟ್ಟಿಂಗು ಅಷ್ಟೇ, ಕಟ್ಟಿಂಗ್ ಮಾಡಿರ್ತೀವಿ ನಾವು ಪಕ್ಕ ಮಾಡಿಬಿಟ್ಟಿರ್ತೀವಿ ಅಷ್ಟೇ, ಮತ್ತೆ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಒಂದು ಚೂರು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಮಾಡಿರ್ತೀವಿ. ಹಂಗಾಗಿ ಅದನ್ನೆಲ್ಲ ಟ್ರಿಮ್ ಮಾಡಿಕೊಂಡು ಸೈಡ್ ಸ್ಟಿಚ್ ಕೂಡಿಸ್ಬೇಕಾದ್ರೆ ಆಗಿರ್ಬೋದು, ಆರ್ಮರ್ ಕೂಡಿಸ್ಬೇಕಾದ್ರೆ, ಮತ್ತೆ ಶೋಲ್ಡರ್ ಸ್ಟಿಚ್ಚನ್ನು ಅಟ್ಯಾಚ್ ಮಾಡಬೇಕಾದ್ರೆ ಎಲ್ಲನೂ ಕೂಡ ನಾವು ಅದನ್ನೆಲ್ಲ ಕರೆಕ್ಟ್ ಮಾಡ್ಕೊಂಡು ಲಾಸ್ಟ್ ಫಿನಿಷಿಂಗ್ ಮಾಡಬೇಕು. ಮತ್ತೆ ಫ್ರಂಟ್ ಪಾರ್ಟ್ ಆಗಿರ್ಬೋದು, ಬ್ಯಾಕ್ ಪಾರ್ಟ್ ಆಗಿರ್ಬೋದು, ಎಲ್ಲನೂ ಕೂಡ. ಮತ್ತೆ ಇನ್ನೊಂದು ಮೈ ಎಳತೆ ಯಾವ ರೀತಿ ತಗೊಳೋದು ಅಂತ ಯಾರನ್ನಾದ್ರೂ ಒಬ್ರನ್ನ ಕರೆಸ್ಕೊಂಡು ನಾನು ಮೈ ಎಳತೆ ಯಾವ ರೀತಿ
ನಿಮಗೆ ತಗೊಳೋದು ಅಂತಾನೂ ತೋರಿಸ್ತೀನಿ. ಅಲ್ಲಿ ಮೈ ಅಳತೆ ತಗೊಬೇಕು. ಮೈನ್ ಏನಪ್ಪ ಅಂದ್ರೆ ಮೈ ಅಳತೆ ತಗೊಂಡಾಗ ಹೊಲ್ದ್ರೂ ಕೂಡ ಕೆಲವೊಂದ್ಸಲ ಪ್ರಾಬ್ಲಮ್ಗಳು ಆಗ್ಬಿಡ್ತವೆ. ನಾವೇನೋ ಕೆಲವ್ರಿಗೆ ಇನ್ನು ಕೆಲವ್ರಿಗೆ ನಾನು ಹೇಳ್ಬೇಕು, ಶೋಲ್ಡರ್ ತುಂಬಾನೇ ಚಿಕ್ಕದಿರುತ್ತೆ, ಚೆಸ್ಟ್ ತುಂಬಾ ದೊಡ್ಡದಿರುತ್ತೆ, ಸೊಂಟ ಸಣ್ಣದಿರುತ್ತೆ. ಕೆಲವ್ರಿಗೆ ಶೋಲ್ಡರು ದೊಡ್ಡದಿರುತ್ತೆ, ಚೆಸ್ಟು ಸಣ್ಣಗಿರುತ್ತೆ, ಏ ಬೇರೆ ಬೇರೆನೇ ಇರುತ್ತೆ. ನಾನು ಇನ್ನೊಬ್ರು ಫೋನ್ ಮಾಡಿದ್ರು, ಅವ್ರು ಹೇಳಿದ್ರು ಇಲ್ಲಿ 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 ಒಂದು ಸ್ವಲ್ಪ ಬೊಜ್ಜು ಇರೋದ್ರಿಂದ ಕೈ ಕೆಳಗೆ ನಮ್ಮ ಚೆಸ್ಟ್ ಏನಿರುತ್ತೆ ಅದ್ರ ಹಿಂಭಾಗದಲ್ಲಿ ಅಂದರೆ ಬ್ಯಾಕ್ ಸೈಡಲ್ಲಿ ಬೊಜ್ಜು ಇರೋದ್ರಿಂದ ಅಲ್ಲಿ ಟೈಟ್ ಅನಿಸುತ್ತೆ, ರಿಂಕಲ್ಸ್ ಬರುತ್ತೆ. ಇದೇ ಥರ ಬೇರೆ ಬೇರೆಯವ್ರದ್ದು ಎಲ್ಲ ಬೇರೆ ಥರನೇ ಪ್ರಾಬ್ಲಮ್ಗಳಿರುತ್ತೆ. ಅದನ್ನೆಲ್ಲ ನೋಡಿಕೊಂಡು ಬ್ಲೌಸ್ ಕಟ್ಟಿಂಗ್ ಮಾಡಬೇಕು. ಅದನ್ನು ನೀವು ನಾನು ಅದನ್ನ ಆದಷ್ಟು ನನಗೆ ಎಷ್ಟು ಗೊತ್ತೋ ಅಷ್ಟು ನಾನು ನಿಮ್ಗೆ ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ ಫ್ರೆಂಡ್ಸ್. ಇದನ್ನ ಹೇಳಬೇಕಿತ್ತು, ನೀವು ಅದನ್ನ ಹೇಳಿದ್ರು ಅನೌನ್ಸ್ ಮಾಡಿದ್ರು ಸುಮ್ಮನಾಗ್ಬಿಟ್ರು ಅಂತ ಅನ್ಕೊಬಾರ್ದು. ಖಂಡಿತ ಇಲ್ಲ, ಮಾಡ್ತೀನಿ ನಾನು. ನನ್ನ ಮನಸ್ಸಲ್ಲಿ ಒಂದ್ಸಲ ಮಾಡಬೇಕು ಅಂತ ಬಂದ್ರೆ ಅದು ಖಂಡಿತ ಮಾಡ್ತೀನಿ. ಅದಕ್ಕೆ ನಾನು ಅಂದ್ಕೊಂಡಿರೋದು ಜನವರಿ 1st ಸ್ಟಾರ್ಟ್ ಮಾಡೋಣ, ಒಳ್ಳೆಯದು ನ್ಯೂ ಇಯರಿಂದ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ನ್ಯೂ ಇಯರ್ ವಿಶ್ ಮಾಡ್ತಾ ನಮ್ಮ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. ಅಲ್ಲಿವರೆಗೂ ನೀವು ಏನಾದರೂ ಟೈಲರಿಂಗ್ ಮೆಟೀರಿಯಲ್ಸ್ ಏನಾದರೂ ಅಕಸ್ಮಾತ್ ನಾನೇನಾದರೂ ಪೇಪರ್ ಕಟಿಂಗ್ ತೋರಿಸ್ಕೊಟ್ಟೆ ಅಂದರೆ ಪೇಪರ್ ಕಟಿಂಗ್ ಮಾಡೋದಕ್ಕೆ ಒಂದು ಸ್ಟೀಲ್ ಕತ್ತರಿಯನ್ನು ಮಡ್ಕೊಳ್ಳಿ. ಚೆನ್ನಾಗಿ ನೀವು ಬಟ್ಟೆಯನ್ನು ಕಟ್ ಮಾಡಬೇಕು ಅಂದರೆ ಹಿತ್ತಾಳೆ ವಿತ್ತು ಸ್ಟೀಲ್ ಬರುತ್ತಲ್ಲ ಅದು ತೊಗೊಳ್ಳಿ. ಇಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಸೇಮ್ ಇರುತ್ತೆ, ಸೇಮ್ ರೇಂಜ್ ಇರುತ್ತೆ, 10th ನಂಬರಿಂದು 11th ನಂಬರಿಂದು ಕತ್ತರಿಯನ್ನು ತೆಗೆದುಕೊಳ್ಳಿ. ತುಂಬ ಚೆನ್ನಾಗಿ ನಿಮಗೆ ಈಸಿಯಾಗಿ ಕಟ್ ಮಾಡೋಕ್ಕಾಗುತ್ತೆ. ಬ್ಲ್ಯಾಕ್ ಮೆಟಲ್ ಆದರೆ ಇದಕ್ಕೂ ಅದಕ್ಕೂ ಒಂದು 50 ರೂಪಾಯಿ ವ್ಯತ್ಯಾಸ ಇರುತ್ತೆ, ಬ್ಲ್ಯಾಕ್ ಮೆಟಲ್ ಕತ್ತರಿ ಮತ್ತು ಏನು ಹಿತ್ತಾಳೆ ಕತ್ತರಿ ಇಡಿ ಬರುತ್ತಲ್ಲ ಅದು. ಅದನ್ನ ನನಗೆ ಅದಕ್ಕಿಂತ ಬೆಸ್ಟ್ ಅನ್ಸೋದು ಬ್ಲ್ಯಾಕ್ ಮೆಟಲ್ಲು. ನೀವು 5 ವರ್ಷ ಹೊಲಿದ್ರೂ ಕೂಡ ಏನು ಪ್ರಾಬ್ಲಮ್ ಬರಲ್ಲ. ಎತ್ತಾಕ್ಲಿಲ್ಲ, ನೆಲಕ್ಕೇನಾದರೂ ಎತ್ತಾಕ್ಲಿಲ್ಲ, ಅಥವಾ ಬಿದ್ದೋಯ್ತು ಕೆಳಕ್ಕೆ ಅಂದಾಗ ಮಾತ್ರನೇ ಅದು ಏನಾಗುತ್ತೆ, ವೇರಿಯೇಷನ್ ಆಗ್ಬಿಟ್ಟು ಕಟ್ ಮಾಡಲ್ಲ. ನೀವು ಕ್ಲೀನಾಗಿ ನೋಡ್ಕೊಂಡ್ರಿದ್ರೆ 5 ವರ್ಷ ನೀವು ಆರಾಮಾಗಿ ಒಂದು ಕತ್ತರಿನ ಮೇಂಟೈನ್, 5 ಅಲ್ಲ 10 ವರ್ಷನೇ ಮೇಂಟೈನ್ ಮಾಡ್ಬೋದು ಫ್ರೆಂಡ್ಸ್. ಸುಮಾರು ನಾನು ಅದೇ ಹೇಳ್ತಾ ಇದ್ದೆ, ಈ ಮನೆಗೆ ಬಂದಾಗ ಒಂದು ಕತ್ತರಿಯನ್ನು ತೆಗೆದುಕೊಂಡಿದ್ದೆ ಅಂತ. ಇನ್ನೂ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾ ಇತ್ತು ಅದು, 10th ನಂಬರಿಂದ 11th ನಂಬರಿಂದ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದೆ ಫ್ರೆಂಡ್ಸ್. ಅದನ್ನೇ ನಾನು ಹೇಳ್ತಾ ಇರೋದು, ಮೇಂಟೆನೆನ್ಸ್ ತುಂಬ ಚೆನ್ನಾಗಿ ಮಾಡ್ಕೊಳ್ಳಿ, ಅವಾಗ ಸರಿ ಹೋಗುತ್ತೆ. ನಾನು ಹೇಳ್ತೀನಿ ಫಸ್ಟು, ನಾನು ಇವನ್ನೆಲ್ಲ ಏನು ಕೇಳ್ತಾ ಇದ್ದೀನಿ ಅಂದರೆ ನೀವು ಟೇಪ್ ಆಗಿರ್ಬೋದು, ಟ್ರಿಮ್ಮರು, ಏನೇನು ಯೂಸ್ ಮಾಡಬೇಕು ಅನ್ನೋದನ್ನು ಫಸ್ಟ್ ತೋರಿಸ್ತೀನಲ್ವ, ಅವನ್ನೆಲ್ಲ ನೀವು ಇಟ್ಕೊಂಡಿರಬೇಕು. ಒಂದು ತೀರಾ ಈ ಕತ್ತರಿ ಒಂದೇ ಜಾಸ್ತಿ ಅಮೌಂಟ್ ಅಂತ ಅನ್ಸಿರೋದು ನನ್ನ ಮಟ್ಟಿಗೆ. ಮಿಕ್ಕಿದ್ದೆಲ್ಲ ತುಂಬ ತುಂಬಾ ಕಡಿಮೆದು, ಒಂದು 50 ರೂಪಾಯಿ, 50 ರೂಪಾಯಿ, 20 ರೂಪಾಯಿ, 20 ರೂಪಾಯಿ, 25 ರೂಪಾಯಿ, ಇಷ್ಟು ರೇಂಜಲ್ಲೇ ಇರುತ್ತೆ. ಹಂಗಾಗಿ ಆಲ್ಮೋಸ್ಟು ಎಲ್ಲ ಇಟ್ಕೊಂಡಿರ್ತೀರಾ, ಕತ್ತರಿ ಆಗಿರ್ಬೋದು, ಟೇಪ್ ಆಗಿರ್ಬೋದು, ಗುಂಪಿನ್ಗಳನ್ನಾಗಿರ್ಬೋದು, ಮಾರ್ಕಿಂಗ್ ಚಾಕ್ ಆಗಿರ್ಬೋದು, ಒಂದು ಸ್ಕೇಲ್, ಪುಟ್ಟದ್ದು ಸ್ಕೇಲ್, ಈ ಥರದ್ದೆಲ್ಲ ಇರೋದ್ರಿಂದ ನೀವು ಕತ್ತರಿ ಒಂದು ಚೆನ್ನಾಗಿರೋ ಕತ್ತರಿನ ಯೂಸ್ ಮಾಡಿ ಬಟ್ಟೆ ಕಟ್ ಮಾಡಬೇಕಾದ್ರೆ, ನೀಟಾಗಿ ಬಟ್ಟೆ ನೀವು ಕಟ್ ಮಾಡಲಿಲ್ಲ ಅಂದರೆ ಸ್ಟಿಚಿಂಗ್ ಮಾಡಬೇಕಾದ್ರೂ ಕೂಡ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಅಷ್ಟು ಟೈಮಲ್ಲಿ ನೀವು ನಾವು ಕೆಲವರು ನನಗೆ ನಿಜ ಆಶ್ಚರ್ಯ ಆಗುತ್ತೆ, ನಾವು ಆರಿ ವರ್ಕೆಲ್ಲ ಕರೀತಾ ಇದ್ದೀವಿ ಯೂಟ್ಯೂಬ್ ನೋಡಿಕೊಂಡು ಅಂತೀರಾ. ಖಂಡಿತ ಮನ್ಸು ಮಾಡಿದ್ರೆ ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಇದು ಕೂಡ ನೀವು ನಾನು ಟೈಲರಿಂಗ್ ಅದು ಏನು ಯಾವುದೋ ರೆಕಾರ್ಡ್ ವಿಡಿಯೋ ನೋಡ್ಕೊಂಡೆ ಅವ್ರು ಕಲಿತಾ ಇದ್ದಾರೆ ಅಂದರೆ ನಾನು ಡೈರೆಕ್ಟಾಗಿ ಹೇಳ್ಕೊಡ್ತೀನಿ ಅಂದರೆ ನೀವು ಖಂಡಿತ ಕಲಿತೀರಾ, ಒಳ್ಳೆ ಟೈಲರ್ ಅನ್ಸ್ಕೊಂತೀರಾ ಅಂತ ನನಗೆ ಗೊತ್ತು. ಹಂಗಾಗಿ ನಾನು ಕೂಡ ನಾನು ಹೇಳ್ತಾ ಇದ್ದೀನಲ್ಲ, ನಾವು ಸರ್ಪ್ರೈಸ್ ಜನವರಿ 1ರಿಂದ ಸ್ಟಾರ್ಟ್ ಮಾಡೋಣ. ಅಷ್ಟೊತ್ತು ನಾನು ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಬಿಡ್ತೀನಿ, ಆರಾಮಾಗಿ ಫ್ರೀಯಾಗಿ ಟೈಮ್ ಮಾಡಿಕೊಂಡು ನಾನು ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನೋಡಿ ನನ್ನನ್ನು ಮತ್ತೆ ಮತ್ತೆ ಕಮೆಂಟ್ ಮಾಡಿ, ಕ್ವಶನ್ ಕೇಳಬೇಡಿ, ನಾನು ಎಲ್ಲ ಆನ್ಸರನ್ನು ಮಾಡಿದ್ದೀನಿ. ಬೇಸಿಕ್ಕಿಂದ ಇರುತ್ತೆ, ಮೈನ್ ಏನು ಅಂದರೆ ಬೇಸಿಕ್ಕಿಂದ ಇರುತ್ತೆ, ಕ್ಲಾಸಸ್ಸು ಎಲ್ಲ ಬೇಸಿಕ್ಕಿಂದ ಹೇಳ್ಕೊಂಡು ಹೋಗ್ತೀನಿ. ಥ್ಯಾಂಕ್ ಯು ಫ್ರೆಂಡ್ಸ್.